ಬಂದು ನಾನು ಹೇಳ್ತೀನಿ ಮಾದಾ ಇಶ್ಯೂನು ಅಷ್ಟೇ ಯಾವಾಗ ಎಲ್ಲೇ ಒಂದು ಕಡೆ ಪಬ್ಲಿಕ್ ಪ್ರೆಷರ್ ಚಾಲೂ ಆಗೋದಿಲ್ಲ ಆವಾಗ ಒಂದಿಷ್ಟು ಮೂಮೆಂಟ್ ಆಗ್ತದೆ. ನಾ ಯಾವಾಗಲೂ ನಮ್ಮ ಕೋರ್ ಕಮಿಟಿ ಹೇಳಿದೆ, ನಾನು ಪಾರ್ಟಿ ಫೋರಮ್ದಾಗ ಹೇಳಿದೆ, ನಾನು ನೋಡ್ರಿ ಅಲ್ಲಿ ಗೋವಾ ಸಲುವಾಗಿ ಹೆದರಿ ಕುಂದ್ರಾಕ ಹೋಗ್ಬೇಡ್ರಿ. ಎರಡು ಸೀಟ್ ಇರುವಂಥ ಗೋವಾದ ಇಲ್ಲಿ 28 ಸೀಟ್ ಅದಾವ. ಬೆಳಗಿನ ಸಾಯಂಕಾಲ ಅವ್ರು ಹೆದರಿ ಕುಂದ್ರಿ ಎರಡು ಸೀಟ್ ಇದ್ದವ್ರಿಗೆ. ನೀವೊಂದು ಬೋಲ್ಡ್ ಡಿಸಿಷನ್ ತೊಗೊಳ್ರಿ, ಹೈಕಮಾಂಡ್ ಹೇಳ್ರಿ ಮಾಡಿ ಇದನ್ನು ಇಂಪ್ಲಿಮೆಂಟ್ ಆಗಬೇಕು ಅಂತ. ಯಾಕೆ ಇಂಪ್ಲಿಮೆಂಟ್ ಆಗಲಿಲ್ಲ ಅಂದರೆ ಟೆಂಡರ್ ಕರೆಯೋಕೆ ಎಷ್ಟು ದಿವಸ ಬೇಕು, ಕ್ಲೀನರ್ ಸಲುವಾಗಿ ಎಷ್ಟು ಬೇಕು, ಯಾವಾದ್ರೂ ಒತ್ತಡ ಬಂದಾಗ ಒಂದಿಷ್ಟು ಫೈಲ್ ಮೂಮೆಂಟ್ ಆಗೋದು ಮತ್ತು ಮಾಲಾಯಿ ಅಂತ ಹೇಳೋದು ಮತ್ತೆ ಎಷ್ಟೇ ಸುಟ್ಟದು. ಎಕ್ಸಿಟ್ ಪೋಲ್ ಸರ್ವೆಗಳೆಲ್ಲ ಸುಳ್ಳಾಗ್ತದೆ ಅಂತ ಹೇಳ್ತಾರೆ ಸರ್. ಸಿ ಎಂ ಅವರೇ ಅವ್ರು ಹಿಂಗೆ ಹೇಳ್ಬೇಕಲ್ಲ, ಹೀಗೆ ಕರೆ ಹಾಕಿದ್ರೆ ಮತ್ತೆ ಅವರು ಒಪ್ಕೊಂಡಂಗೆ ಸೋಲು ಸುಳ್ಳು ಅಂತ ನಾಳೆ ಮಟ್ಟ 13 ತಾರೀಕು ಮಟ್ಟ ಸುಳ್ಳು ಅಂತ ಹೇಳ್ಕೊಂಡು ಹೋಗ್ತಾರೆ. ಆ ಫಲಿತಾಂಶ ಬಂದ್ಮೇಲೆ ಗುರ್ತಾಗತ್ತಿಲ್ಲ ಅವ್ರಿಗೆ ಸುಳ್ಳು ನೋವು ಕರೀನೋ ಅಂತ. ಸರ್, ಈಗ ನಿಮ್ಮನ್ನು ಮಂತ್ರಿ ಮಾಡಿದ ಜೋಶಿ ಅವರ ಈ ಲಾಸ್ಟ್ ಗೌರ್ಮೆಂಟಲ್ಲಿ ನಿಮ್ಮನ್ನು ಮಂತ್ರಿ ಮಾಡಿದ ಜೋಶಿ ಅವರು ನಾನೇ ಕರ್ಕೊಂಡು ಹೋಗಿ ಅವ್ರನ್ನ ಮಂತ್ರಿ ಮಾಡೀನಿ ಅಂತ ಹೇಳ್ತಾರೆ. ಅದಕ್ಕೆ ನಾ ಹೇಳಿದ್ರಿ, ಒಬ್ಬೊಬ್ಬ ಯಾರನ್ನು ಯಾರೋ ಯಾರನ್ನು ಬೆಳೆಸಿದಾರೆ ಅವ್ರನ್ನ ಮರ್ತು ಬಿಟ್ಟರೆ ಅದೇನಂತಾರಲ್ಲ, ನೀನೇ ಹತ್ತಿ ಆಮೇಲೆ ನಿಚ್ಚುಳಿಗೆ ತೆಗೆದು ಹೋಗಿತಾರಂತೇಳಿ ಹಂಗಾಗಿತ್ತು. ಹೀಗಾಗಿ ಇವತ್ತು ಯಾರು ಯಾರು ಮಂತ್ರಿ ಮಾಡಿದ್ರೆ ಒಂದು ಮೆರಿಟ್ ಮೇಲೆ, ನನ್ನ ಸೀನಿಯಾರಿಟಿ ಮೇಲೆ, ನಾ ಯಾವುದಾದ್ರೂ ನಾ ಎಂದೂ ಕಾಡಿ ಬೇಡಿ ಎಂದೂ ಮಂತ್ರಿ ಆಗಲಿ ಯಾವುದೇ ಸ್ಥಾನಮಾನ ಪಾರ್ಟಿ ಒಳಗಾಗಲಿ ಸರ್ಕಾರ ಎಂದೂ ತೊಗೊಂಡಿಲ್ಲ. ನಾನು ಸೀನಿಯಾರಿಟಿ ಮೇಲೆ ರಾಜ್ಯಾಧ್ಯಕ್ಷ ಇದ್ದೆ ಮತ್ತು ಕೋರ್ ಕಮಿಟಿ ಮೆಂಬರ್ ಕಾಯಂ ಅದೇ ನಾನು. ಮತ್ತು ಇವನ್ನ ಸಮ್ಮಿಶ್ರ ಸರ್ಕಾರದ 5 ಜನರಿಗೆ ಒಂದು ಕೋರ್ ಕಮಿಟಿ ಇತ್ತು, ಕೋರ್ಡಿನೇಷನ್ ಕಮಿಟಿ. ಇನ್ನು ಬಿಟ್ಟು ಜೆ ಡಿ ಎಸ್ ಆ್ಯಂಡ್ ಬಿ ಜೆ ಪಿ 5 ಮಂದಿ ಕಮಿಟೀಲಿ ನಾನು ಇದ್ದೆ. ಆ ಸೀನಿಯಾರಿಟಿ ಕೌಂಟ್ ಆಗತ್ತೆ ಯಾವಾಗಲೂ ಮಂತ್ರಿ ಆಗೋದಕ್ಕೆ ಮತ್ತೊಂದಕ್ಕೆ. ಅರುಣ್ ಜೇಟ್ಲಿ ಒಂದು ಸಲ ಹೇಳಿದರು ಸ್ಪೀಕರ್ ಮಾಡುವಾಗ, ಶೆಟ್ರೆ ನೀವು ಸ್ಪೀಕರ್ ಆಗಬೇಕು ಅಂತಂದರು. ನಾ ಆಗೋದಿಲ್ಲ ಅಂತಂದೆ ನಾನು. ನಾನು ಜನರ ಮಧ್ಯದಲ್ಲಿ ಇರಬೇಕು, ಸ್ಪೀಕರ್ ಗೌರವ ಸ್ಥಾನ ಒಪ್ಕೊತೀನಿ, ಆದರೆ ಜನರ ಮಧ್ಯದಲ್ಲಿ ಇರಬೇಕು. ಅದಕ್ಕೆ ನಾನು ಇರುವುದಿಲ್ಲ. ನಾನು ಇಲ್ಲ, ನೀವು ಸೀನಿಯರ್ ಲೀಡರು, ಐದರ್ ಯು ಮಸ್ಟ್ ಬಿ ಕ್ಯಾಬಿನೆಟ್ ಮಿನಿಸ್ಟರ್ ಆರ್ ಸ್ಪೀಕರ್, ಎರಡರ ಒಂದು ಆಗಲೇಬೇಕಂತ. ನೋಡಿರಿ, ನನಗೆ ಎರಡೂ ಸ್ಥಾನ ಬೇಡ, ಎರಡೂ ಸ್ಥಾನ ಬೇಡ. ನಾನು ಒಬ್ಬ MLA ಕೆಲಸ ಮಾಡ್ತೀನಿ ಜನದ್ದು, ಯಾವುದೂ ಸ್ಥಾನ ಬೇಡ ಅಂತ ಹೇಳಿದಂಥ ವ್ಯಕ್ತಿ. ಕೊನೆಗೆ ಅವರೇ ಒತ್ತಾಯ ಮಾಡಿ ಸ್ಪೀಕರ್ ಮಾಡಿದ್ರು. ಇಲ್ಲಿಕಂದ್ರೆ ಭಾಳ ಆಟ ಆಡಿದ್ದು ಕ್ಯಾಬಿನೆಟ್ ಮಾಡ್ಬೋದಾಗಿತ್ತು, ನಾ ಎರಡೂ ಬೇಡ ಅಂತ ಹೇಳಿದೆ ನಾನು. ಹೀಗಾಗಿ ಇವತ್ತು ಇವ್ರು ಯಾರೋ ಮಂತ್ರಿ ಮಾಡಿದ್ರು ಅಂತ ಹೇಳಿ, ಆಗ ಬಿಗಿನಿಂಗ್ ಅವತ್ತು ಹೇಳಬೇಕಾಯ್ತು ಮಂತ್ರಿ ಮಾಡಿದಾಗ, ಅವತ್ತು ಯಾಕೆ ಹೇಳಿಲ್ಲ? ಅದು ನಾನು ಅವ್ರು ಹೇಳ್ತಿದ್ದೆ ಜಗ ಇವ್ ಪ್ರಹ್ಲಾದ್ ಜೋಶಿಯನ್ನು ಪ್ರಯತ್ನ ಮಾಡಿದ ಆತಪ್ಪ ಅಂತೇಳಿ. ಅವತ್ತು ನಾನು ಯಾಕೆ ಹೇಳಿಲ್ಲ, ಅವ್ರು ಯಾಕೆ ಹೇಳಿಲ್ಲ ಅವತ್ತು? ಅಥವಾ 4 ಮಂದಿ ಮುಂದೆ 4 ಪಾರ್ಟಿ ಇದ್ರೊಳಗಾರ ಹೇಳ್ಬೇಕಾ? ಇಲ್ಲ, ಇವತ್ತು ಹೇಳ್ತಾರೆ ಅಂದರೆ ಇಲೆಕ್ಷನ್ ಪರ್ಪೋಸ್ ಅಂದರೆ ಅವರು ಸುಳ್ಳು ಹೇಳೋ ಎಕ್ಸ್ಪರ್ಟ್ ಆಗಿಬಿಟ್ರೆ ಈಗ ಜೋಶಿಯವರು. ಒಬ್ಬ ಜಗದೀಶ್ ಶೆಟ್ಟರ್ನ ತೋರಿಸಾಕ ಇಡೀ BJP ಹೆಂಗೆ ಹೊಸದಾಗಿ ಎಂಟ್ರಿ ಆಗಿದ್ದು ಅದು ಒಂದು ಕಾರಣ. ಆಮೇಲೆ ಎಲ್ಲಿ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಅಂತಿದೆ ಅಲ್ಲಿ ನೀವು ಬೇಕಾದ್ರೆ ವಾರ್ಡ್ ವೈಸು ಬೂತ್ ವೈಸ್ ತೆಗೆದು ನೋಡ್ರಿ, ಅಲ್ಲಿ 70% ಅಬೋವ್ ಆಗಿದೆ. ಅವರು ಈ ಸಲ ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ನ ವೋಟರ್ಸು BJP ಏನೊಂದು ವಿರುದ್ಧ ಮಾಡ್ತದೆ ಹಿಂದೆ, ಆ ಒಂದು ಇದೊಂದು ನಿರಾಸಕ್ತಿ ಇತ್ತು ಹಿಂದೆಲ್ಲ. ಆ ಏರಿಯಾದಲ್ಲಿ ನೀವು ನೋಡಿ ಕಂಪ್ಯಾರಿಸನ್ ನಿಮ್ಮದು ತೆಗೆದು ನೋಡ್ರಿ, 50% ಇತ್ತು, ಅದೇ ಏರಿಯಾದಲ್ಲಿ ಇವತ್ತು 70% ಇತ್ತು. ಇದ್ರ ಮೇಲೆ ನೀವು ಲೆಕ್ಕಾಚಾರ ಮಾಡಿ ಸರ್. ಒಬ್ಬ ರಾಜಕಾರಣಿ ಎಕ್ಸಿಟ್ ಪೋಲ್ನಲ್ಲೇ ಗೊತ್ತಾಗ್ಬಿಡುತ್ತೆ ಸರ್, ಈಗ ಮತದಾನ ನಡೆದ ದಿನವೇ ಇಷ್ಟು ವೋಟ್ ಬರ್ಬೋದು ಅನ್ನೋ ಲೆಕ್ಕಾಚಾರಗಳು ಇರ್ತಾವೆ ಸರ್, ತಮ್ದು ಏನಾಗ್ಬೋದು? ಅಲ್ಲಿ ನಾವು ಹೇಳಿದಲ್ಲ, 20-25,000 ಲೀಡಿಂದ ಪ್ರತಿ ಇಲೆಕ್ಷನ್ ಗೆದ್ದಿದ್ದೇನೆ. ಅದಕ್ಕಿಂತ ಒಂದು ವೋಟ್ ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಆಗೋದು. ಟೋಟಲ್ ರಾಜ್ಯದಲ್ಲಿ ತೋರಿಸಿದ್ದಾರೆ. ನನ್ನ ಕ್ಷೇತ್ರಕ್ಕೂ ಸಂಬಂಧಪಟ್ಟಂತೆ ಕೆಲವರು ಹೇಳಿದರು ಎಕ್ಸಿಟ್ ಪೋಲ್ನಲ್ಲಿ ನಿಮ್ಮದೇ ಅಹೆಡ್ ಇದೆ ಅಂತ ಹೇಳಿದ್ದಾರೆ. ಎಕ್ಸಿಟ್ ಪೋಲ್ನಲ್ಲಿ ನಂದಿದೆ. ಮೋದಿ ರ್ಯಾಲಿಗಳು ನಡೆಸಿದ್ರು, ಕರ್ಕೊಂಡ್ಬಂದು, ಆದರೂ BJP ಗೇನ್ ಮಾಡಲಿಕ್ಕಾಗಲಿಲ್ಲ. ನೋಡಿ, ಒಂದು ಬೇಸಿಕ್ ಅರ್ಥ ಮಾಡ್ಕೋಬೇಕು. ಡೇ ಟು ಡೇ ನಮ್ಮ ರಾಜ್ಯ ಸರ್ಕಾರದ ಕಾರ್ಯನಿರ್ವಹಣೆ ಇರ್ತಲ್ಲ, ಅದನ್ನು ಅಬ್ಸರ್ವ್ ಮಾಡ್ತಾರೆ ಜನ. ಫೈಲ್ ಮೂಮೆಂಟ್ ಇಲ್ಲ, ಕರಪ್ಷನ್ನು, ಪ್ರೈಸ್ ರೈಸು, ಮತ್ತು ಸರಿಯಾದ ಯೋಜನೆಗಳ ಲಾಭ ಜನರಿಗೆ ತಲುಪಲಿಲ್ಲ, ಬರೀ ಹೇಳಿಕೆಗಳು ಬಂದವು. ನೀವು ಒಂದೇ ಹೇಳ್ತೀನಿ, ಮೀಸಲಾತಿದ್ದು 4% ಮುಸ್ಲಿಂ ತೆಗೆದು 2% ಲಿಂಗಾಯತರಿ, 2% ಒಕ್ಕಲಿಗೆ ಕೊಟ್ಟರು. ಅದು ಇಂಪ್ಲಿಮೆಂಟ್ ಆಯ್ತನೋ? ಇಲ್ಲ, ಆಗಲಿಲ್ಲ. SC ST ಮೀಸಲಾತಿ ಹೆಚ್ಚಳ, ಅದು ಇಂಪ್ಲಿಮೆಂಟ್ ಆಯ್ತನೋ? ಇಲ್ಲ. ಎಲ್ಲಿವರೆಗೆ ಜನರಿಗೆ ಅದರ ಲಾಭ ತಟ್ಟದಲ್ಲ, ಸುಮ್ಮನೆ ಇದು ಚುನಾವಣಾ ಹೇಳಿಕೆಗಳಾಗ್ತಾವೆ. ನೋಡಿ, ಸುಪ್ರೀಂ ಕೋರ್ಟಲ್ಲಿ ನೀವು ಸುಪ್ರೀಂ ಕೋರ್ಟವರೇ ಅಮಿತ್ ಶಾ ಅವ್ರು ಕೇಳಿದ್ದಾರೆ ಯಾಕೆ ಈ ರೀತಿ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತೇಳಿ. ಯಾಕಂದ್ರೆ ಅಲ್ಲಿ ಅದೇ ತುಷಾರ್ ಮೆಹ್ತಾ ಸುಪ್ರೀಂ ಕೋರ್ಟಲ್ಲಿ ರಾಜ್ಯ ಸರ್ಕಾರದ ಪರವಾಗಿ ಬರೆದು ಕೊಟ್ಟಿದ್ದಾರೆ, ಅವ್ರು ಸ್ಟೇ ಮಾಡಲಿಕ್ಕೆ ಕೊಟ್ಟಿದ್ರು. ಅವಾಗೇನು ಮಾಡಿದ್ದಾರೆ ತುಷಾರ್ ಮೆಹ್ತಾ, ಇಲ್ಲ ನಾವು ನಮ್ಮ
ಕ್ಯಾಬಿನೆಟ್ ಡಿಸಿಷನ್ ಏನಾಗಿದೆ 4% ತೆಗೆದು ಇಲ್ಲಿ ಹಂಚಿದ್ದು ಅದನ್ನು ನಾವು ಇಂಪ್ಲಿಮೆಂಟ್ ಮಾಡೋದಿಲ್ಲ, ಕೋರ್ಟಿನ ಕೊನೆಯ ಆದೇಶ ಆಗೋರಿಗೆ ನಮ್ಮ ಇಂಪ್ಲಿಮೆಂಟ್ ಮಾಡೋದು ಅಂತ ಬರೆದುಕೊಟ್ರೆ ನಿಮ್ಮ ಆರ್ಡ್ರನ್ನು ನೀವು ಯಥಾಸ್ಥಿತಿ ಕಾಯ್ಕೊಂಡು ಹೋದಂಗಾಯಿತು. ಅದನ್ನು ಇಂಪ್ಲಿಮೆಂಟ್ ಮಾಡೋದಿಲ್ಲ ಅಂತಂದರೆ ಇಲ್ಲಿ ನೀವು ಜಾಹೀರಾತು ಕೊಡ್ತೀರಿ ಪತ್ರಿಕೆಯಲ್ಲಿ, ಮೀಸಲಾತಿ 4% ತೆಗೆದು ಲಿಂಗಾಯತರಿಗೆ ಒಕ್ಕಲಿಗೆ ಹೆಚ್ಚಳ ಮಾಡಿದ್ವಿ ಅಂತ ಹೇಳ್ತಾರಲ್ಲ, ಇದು ಮೋಸ ಅಲ್ಲ, ಇದು ಮೋಸ. ಅಲ್ಲಿ ಸುಪ್ರೀಂ ಕೋರ್ಟ್ನಿಗೆ ಬರೆದು ಕೊಡ್ತೀರಿ, ನಮ್ಮ ನಿರ್ಧಾರವನ್ನು ನಾವು ಅನುಷ್ಠಾನ ಮಾಡೋದಿಲ್ಲ ಅಂಥೇಳಿ. ಮತ್ತು ಇಲ್ಲಿ ಜನರಿಗೆ ಹೇಳ್ತೀರಿ ದೊಡ್ಡ ದೊಡ್ಡ ಜಾಹೀರಾತಿನಲ್ಲಿ ನಾವು ಮೀಸಲಾತಿ ಹೆಚ್ಚಳ ಮಾಡಿದ್ದೀವಿ ಅಂಥೇಳಿ. ಅಂದರೆ ವ್ಯತಿರಿಕ್ತವಾದಂಥ ಹೇಳಿಕೆಗಳು ಜನರಿಗೆ ಮೋಸ ಮಾಡುವಂಥದ್ದು, ಇದನ್ನು ಜನ ನಂಬುತ್ತೆ. ತಾವು ಗಮನಿಸಿದಂಗೆ ಅಲ್ಲ, ನಮ್ಮ ಹುಬ್ಬಳ್ಳಿ ಸೆಂಟ್ರಲ್ ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದು ಹೇಳೋದಾದರೆ ನಾನೇನು ಹಿಂದೆ ಲೆಕ್ಕಾಚಾರ ಮಾಡಿದ್ದೆ, ಅದೇ ರೀತಿ 6 ಇಲೆಕ್ಷನ್ದಲ್ಲಿ ಮತದಾರರ ಒಂದು ಬೆಂಬಲ ಇತ್ತು, ಅದಕ್ಕಿಂತ ದ್ವಿಗುಣವಾದಂಥ ಹೆಚ್ಚಳ ರೀತಿಯ ಬೆಂಬಲ ಮತ್ತು ಎಲ್ಲ ವರ್ಗದ ಜನರ ಬೆಂಬಲ ಈ ಸರ್ತಿ ಸಿಕ್ಕಿದೆ. ಮತ್ತು ನಾನು ನೋಡಿದಂಗೆ 6 ಇಲೆಕ್ಷನ್ದಲ್ಲಿ ಇನ್ನೊಂದು ಜನಮಾನಸದಲ್ಲಿ ಸಪೋರ್ಟಿಂಗ್ ಇತ್ತಲ್ಲ, ಅದು ಇನ್ನೂ ಹೆಚ್ಚು ಜಾಸ್ತಿ ಆಗಿದೆ, ಕಡಿಮೆ ಏನಾಗಿಲ್ಲ. ಮತ್ತು ಮನೆಗೆ ಬರ್ತಕ್ಕಂಥ ವ್ಯಕ್ತಿಗಳು ಅದು ಜಾಸ್ತಿ ಆಗಿರೋದು ಕಡಿಮೆ ಆಗಿಲ್ಲ. ಹೀಗಾಗಿ ಆ ಆ್ಯಂಗಲ್ ಮೇಲೆ ನೋಡಿದಾಗ ಕಳೆದ 6 ಚುನಾವಣೆ ನಾನೇನೊಂದು ಹೆಚ್ಚು ಮಾರ್ಜಿನ್ ಗೆಲ್ಲಿದ್ದೆ, 20,000 ಇರ್ಬೋದು 25,000 ಆ ಅಂತರದಲ್ಲಿ, ಅದಕ್ಕಿಂತ ಜಾಸ್ತಿ ಆಗ್ತದೆ ಹೊರತು ಗೆಲುವು ಕಡಿಮೆ ಏನಾಗೋದಿಲ್ಲ. ಅದಕ್ಕಿಂತ ಜಾಸ್ತಿ ಅಂತರದಲ್ಲಿ ನಾನು ಗೆದ್ದುಕೊಳ್ತೇನೆ ಅಂತ ವಿಶ್ವಾಸ ಇದೆ. ಬಿಜೆಪಿ ದೊಡ್ಡ ಪ್ರಮಾಣದಲ್ಲಿ ಹಣ ಖರ್ಚು ಮಾಡಿದೆ ತಮ್ಮ ಎಲ್ಲ. ಫಸ್ಟ್ ಟೈಮ್ ನಾನು 6 ಇಲೆಕ್ಷನ್ ಮಾಡಿದ್ದೀನಿ, ಯಾರಿಗೂ ಇಂಡಿವಿಜುವಲ್ ಆಗಿ ಮತದಾರಿಗೆ ಹಣ ಹಂಚುವಂಥ ಒಂದು ವ್ಯವಸ್ಥೆ ನಾನು ಇಂದೂ ಮಾಡಿದ್ದಿಲ್ಲ. ಕಡಿಮೆ ಬಜೆಟನ್ನು ಇದರಲ್ಲಿ ಇವತ್ತು ಇಲೆಕ್ಷನ್ ಮಾಡ್ಕೊಂಡು ಬಂದಿದ್ದೀನಿ. ಮತದಾರಿಗೆ ಎಲ್ಲ ಬೇರೆ ಬೇರೆ ಕ್ಷೇತ್ರದಲ್ಲಿ ಇದೆ ಸಿಸ್ಟಮ್, ನಾನು ಗುರುತಿದೆ ಮತದಾರಿಗೆ ನೇರವಾಗಿ ಇಂಡಿವಿಜುವಲ್ ಹಣ ಕೊಡುವಂಥ ವ್ಯವಸ್ಥೆ, ಅದಕ್ಕೆ ನಾನು ಎಂದೂ ಇಲ್ಲಾಗಲಿಲ್ಲ. ಮತ್ತು ಅದು ಕೊಡುವಂಥದ್ದು ಇಲ್ಲಿನೂ ಸಹಿತ ಹಿಂದೆಲ್ಲ ಕುಕ್ಕರ್ಗಳನ್ನು ಕೊಡುವಂಥದ್ದು, ಪ್ರೆಷರ್ ಕುಕ್ಕರ್ ಇವೆಲ್ಲ ಕೊಡುವಂಥದ್ದು ಮಾಡಿದಾಗೂ ಸಹಿತ ನಾನು ಯಾವುದನ್ನು ಮಾಡೋಕೆ ಹೋಗಿಲ್ಲ. ಜನರ ಮೇಲೆ ನಂಬಿಕೆ ಇಟ್ಕೊಂಡು ನಾವು ಮಾಡಿದಂಥ ಕೆಲಸ ಕಾರ್ಯಗಳು, ಅವ್ರ ಜೊತೆ ಇರುವಂಥ ಸಂಪರ್ಕ, ನಮಗೆ ತಿಳಿದ್ರೆ ನನಗೆ ನಂಬಿಕೆ ಮೇಲೆ ನಾನು ಯಾವುದನ್ನು ಆಮಿಷಕ್ಕೂ ಮಾಡೋಕೆ ಹೋಗಲಿಲ್ಲ. ಆದರೆ ಫಸ್ಟ್ ಟೈಮ್ ಭಾರತೀಯ ಜನತಾ ಪಾರ್ಟಿ ಅಂತ ಹೆಸರನ್ನು ಹೇಳ್ಕೊಳ್ಳೋದು ವ್ಯಕ್ತಿಗಳು ಅದು ಈ ಚುನಾವಣೆಯಲ್ಲಿ ಸೋಲ್ತೀನಿ ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದು ಹತಾಶನಾಗಿ ಮತದಾರರಿಗೆ ಹಣ ಹಂಚಿಕೆ ಮಾಡುವಂಥದ್ದು ಸ್ಟಾರ್ಟ್ ಆಯಿತು. ಸ್ಲಮ್ಗಳಲ್ಲಿ ಬೇಕಾಬಟ್ಟೆಗೆ ಒಬ್ಬರು 500, ಒಬ್ಬರು 1,000 ರೂಪಾಯಿ ಈ ರೀತಿ ಇಂಡಿವಿಜುವಲ್ ನಮಗೆಲ್ಲ ಫೋನ್ ಬರ್ತಿದ್ದು ನಮ್ಮ ಪ್ರಮುಖರಿಂದ ಕಾರ್ಯಕರ್ತರಿಂದ. ನಾನು ಹೇಳಿದ ಸಮಾಧಾನದಿರಿ, ಯಾರು ಹಣ ತೊಗೊತಾರೆ ತೊಗೊತಾರೆ, ಅದು ನಮ್ಗೆ ಹಾಕೋರು ಹಾಕೇ ಹಾಕ್ತಾರೆ, ನೀವೇನು ಚಿಂತೆ ಮಾಡೋಕೆ ಹೋಗ್ಬಿಡ್ರಿ, ಸುಮ್ಮನೆ ಆರಾಮ ಇದ್ಬಿಡ್ರಿ, ಎಲ್ಲಿ ಕಂಪ್ಲೇಂಟ್ ಕೊಡ್ತೀವಿ ಕೊಡ್ರಿ. ಆದರೆ ಇಷ್ಟು ಮಿಕ್ಕಿ ಅವ್ರು ಹಣ ಹಂಚೋದ್ರೆ ಯಾರು ಬಡವ್ರಿಗೆ ಒಂದಿಷ್ಟು ರೊಕ್ಕ ಸಿಗ್ತದೆ, ಅವ್ರು ಓಟ್ ಹಾಕೋದು ನಮಗೆ ಹಾಕ್ತಾರೆ, ನೀವು ಟೆನ್ಷನ್ ಮಾಡ್ಕೋಬೇಡ ಅಂತ ನಾನು ಹೇಳ್ತೀನಿ. ರಾತ್ರಿ 2 ಗಂಟೆವರೆಗೆ ಫೋನ್ ಬಂದು ನನಗೆ, ನೀವೇನು ಟೆನ್ಷನ್ ಮಾಡ್ಕೋಬೇಡ, ಆರಾಮಿರಿ, ನಾಳೆ ಮುಂಜಾನೆ ಅಷ್ಟು ಕೆಲಸ ಮಾಡಿರಿ, ಹೋಗಿ ಮತದಾರ ಕರ್ಕೊಂಬಂದು ವೋಟಿಂಗ್ ಮಾಡಿಸ್ಬಿಡ್ರಿ, ನಮಗೆ ಸಕ್ಸಸ್ ಆಗೇ ಆಗ್ತದೆ, ನೀವು ಚಿಂತನೆ ಮಾಡಬೇಡ್ರಿ ಅಂತ ಹೇಳಿದ ಮೇಲೆ ಅವರು ನಮ್ಮ ಕಾರ್ಯಕರ್ತರು ಸಮಾಧಾನ ಆದರು. ಬೆಳಗ್ಗೆ ನೋಡಿದರೆ ಅಲ್ಲಿ ಮತ್ತೆ ಕೇಳಿದೆ ನಾನು ಕೆಲವು ಕಡೆ ಹೋದಾಗ, ನಾನು ಮತ್ತೇನಪ್ಪ ಚೇಂಜ್ ಆಗ್ಯಾರ ಹೋಟ್ರ ಸುಂತಂದೆ, ನಾನು ಹಣ ಹಚ್ಚಿದ್ರೆ ರಾತ್ರಿ ಫೋನ್ ಮಾಡಿದ್ರಲ್ಲ ಅಂತ, ಏ ಇಲ್ಲರಿ ನಮ್ಗೆ ಹಾಕ್ಯಾರ ಅಂತ. ಅಂದರೆ ಈ ಹಣ ಕರ್ನಾಟಕ.